ಅರುಣಾಚಲ ಪ್ರದೇಶದ ಎಲ್ಲ ನದಿಗಳು ದಕ್ಷಿಣ ಇಲ್ಲವೇ ಪೂರ್ವಕ್ಕೆ ಹರಿದರೆ ಸಿಯಾಂಗ್ ನದಿ ಮಾತ್ರ ಬಡಗಣಕ್ಕೆ ಹರಿದು ಚೀನಾದ ಸ್ವಾಯತ್ತ ಆಡಳಿತದ ತಿಬೆಟ್ಟಿಗೆ ಹೋಗುತ್ತದೆ. ಈ ಸಿಯಾಂಗ್ ನದಿಯು ತಿಬೆಟ್ಟಿನ ಮೌಂಟ್ ಕೈಲಾಸ್ ಕೆಳಗಿನ ತಪ್ಪಲಲ್ಲಿ ಹುಟ್ಟುತ್ತದೆ. ನೇರ ಅರುಣಾಚಲ ಪ್ರದೇಶಕ್ಕೆ ಬರುತ್ತದೆ. ಅರುಣಾಚಲ ಪ್ರದೇಶದ ಇತರ ನದಿಗಳಂತಾಗದೆ ತಿರುಗಿ ಉತ್ತರ ದಿಕ್ಕಿಗೆ ಹರಿಯುತ್ತದೆ. ತಿಬೆಟ್ಟಿನಲ್ಲಿ ಈ ನದಿಯನ್ನು ಯಾರ್ಲುಂಗ್ ಸಾಂಗ್ಪೋ ಎಂದು ಹೇಳುತ್ತಾರೆ. ಮತ್ತೆ ತೆಂಕಣಕ್ಕೆ ತಿರುಗಿ ಅಸ್ಸಾಂ ರಾಜ್ಯ ಪ್ರವೇಶಿಸುತ್ತದೆ. ಇಲ್ಲಿ ಈ ನದಿಯ ಹೆಸರು ದಿಹಾಂಗ್. ದಿಹಾಂಗ್ ನದಿಯು ದಿಬಾಂಗ್ ನದಿ ಸೇರುತ್ತದೆ. ದಿಬಾಂಗ್ ನದಿಯು ಲೋಹಿತ್ ನದಿಯನ್ನು ಸೇರುತ್ತದೆ. ಲೋಹಿತ್ ನದಿಯು ಬ್ರಹ್ಮಪುತ್ರ ನದಿಯನ್ನು ಸೇರುತ್ತದೆ. ನೀರಾವರಿ ಮತ್ತು ಮಿಂಚುರಿ ಇಲ್ಲವೇ ವಿದ್ಯುತ್ ಉತ್ಪಾದನೆಯಲ್ಲಿ ಸಿಯಾಂಗ್ ನದಿಯು ಪ್ರಾಮುಖ್ಯತೆ ಪಡೆದಿದೆ.